नमस्कार स्नेहितरे, कर्नाटक सरकार कॉलेज तांत्रिक शिक्षण इलाखे विजय भव यूट्यूब चैनल तमेलू स्वागत। नानिंदु सीएजी कंट्रोलर एंड ऑडिटर जनरल ऑफ इंडिया विषय मेले विविध स्पर्धात्मक परीक्षे यहा रीति प्रश्न केबूद विषय चर्चिसुत्तेने। स्नेहितरे, नानु बोरम एच अंगड़ी, राज्यशास्त्र विभाग सहायक प्राध्यापक सरकारी प्रथम दर्जे कॉलेज एच डी कोटे मैसूर जिले इली कार्यनिर्वहिसुत्ता इद्दीनि। सो प्रश्नेगळिगे बरोदाद्रे, कन्सिडर द फॉलोइंग स्टेटमेंट्स। द पीएम केयर्स फंड रिक्वायर्स एन ऑडिट बाय द सीएजी। द पीएम केयर्स फंड डजंट रिक्वायर एन ऑडिट बाय द सीएजी। द पीएम केयर्स फंड पार्शियली ऑडिटेड बाय द सीएजी। सो विच ऑफ द अबोव स्टेटमेंट is or true? Options are only one, only two, only three, both one and three. Here the right option is only two, B, option B. Ekandre the PM CARES fund doesn't require an audit by the CAG. So illi vivarane ena helodadre PM CARES fund anodu ee enu sankramika covid 19 sankramika rogada ondu sandarbhadalli rashtra aarthika sankashtavana edrustha idiyo adana nivarisodakke sarvajanikarinda dana mattu dattiya roopadalli padithakkanta hanavanna idu olagondiddu adu sarvajanikaru swa ichcheyinda kodtirodrinda mattu sarkarada yavade dhana sahayavannu idu olagolade irodrinda there is no necessity of audit by the CAG. So idakke CAG ondu audit na avashyakate illa anta helteve. So illi innond vishayavanna clear madkolona seithre naavu, how PM CARES fund different from the National Disaster Response Fund NDRF anta karithivala, rashtriya vipattu nirvahana nidhi anta karithivala. So idakku mattu PM CARES fund gu en vyathasa andre NDRF anodu adu ondu disaster management act राष्ट्रीय विपत्तु निर्वहणा कायदे अडियल्लि स्थापने कानूनुबद्धवागि स्थापने आदंत निधि आगिरोदरिंद जोतेगे इदु सरकारद धन सहायवन्न पडेयोदरिंद इदु सीएजी लेक्क परिशीलनेगे आडिट गे ओळपडुत्ते बट पीएम केयर्स ओळपडोदिल्ल। ई क्लारिफिकेशन तम्मत्र इरलि। नेक्स्ट, हू इज द इनकमिंग सीएजी आफ् इंडिया। सो भारत प्रस्तुत सीएजी यारागिदारे? आप्शन्स आर् राजीव महर्षि, जिसी मुर्मू, विनोद राय, एन एन आफ् द अबो। द राइट ऑप्शन इज जिसी मुर्मू। सो इत इतचे नड़द घटने आगस्ट 8, 2020 भारत के होस सीएजी नेमक आयु श्री गिरीश चंद्र मुर्मू इवर यह हिंदे जम्मू काश्मीर मोदल लेफ्टिनेंट गवर्नर आगे कार्यवन निर्वहिसुत्ता इद्दरु। जम्मू काश्मीर केंद्राडळित प्रदेश आगे अदर लेफ्टिनेंट गवर्नर आगे कार्यनिर्वहिसुत्ता इद्दरु। नाउ ही इज वर्किंग एज द 14th सीएजी आफ् इंडिया। सो ई हिंदे 13ने सीएजी आगे राजीव महर्षि अवरिद्दरु, ईग इवरिद्दारे। सो विच आर्टिकल इन द कॉन्स्टिट्यूशन आफ् इंडिया प्रोवाइड्स फॉर द पोस्ट आफ् सीएजी? So options: Article 148, Article 343, Article 266, Article 248. So ये विधि गलती या वो विधि CAG और हुद्दे के अनुमति ने नहीं डाटे हुद्दे सृष्टि ने मार डाटे न तादरे right option is Article 148. Option A is the right answer here. सो यहा विधि सीएजी के संबंध पट्टे संविधान नोडिबिट्रे विधि मेले प्रश्न कूड़ा वि कैन आंसर। सो 148 ना आलरेडी डिस्कस सीएजी नियमक प्रमाण वचन सेवा नियम विवरिसुत्ते। आर्टिकल 149 इवर अधिकार जवाबदारी विवरिसुत्ते। आर्टिकल 150 केंद्र राज्य सरकार लेक्क नमूने सो लेक्क नमूने याव रीति इरबेकु अन्नोदन्न सीएजी सलहे माड्तारे। इवर सलहे मेरेगे राष्ट्रपति नमूने सूचिसुत्तारे अकॉर्डिंग टू आर्टिकल 150। इन्नु 151ने विधिया प्रकार प्रति वर्ष केंद्र सरकार के संबंध वार्षिक वरदिया सीएजी राष्ट्रपति सल्लिस्तारे। राष्ट्रपति अदन्न इंटर्न पार्लियामेंट मुंदे राज्य संबंध वार्षिक वरदिया आया राज्य राज्यपाल सल्लिस्तारे। राज्यपाल आया राज्य विधानसभा मुंदे। सो इष्टु विधि। नेक्स्ट, हू वाज द फर्स्ट सीएजी आफ् इंडिया? भारत मोदल सीएजी यारागिद्रु नोडोदाद्रे आप्शन्स आर् वि नरहरी राव, एके चंदा, एके रॉय एंड एस रंगनाथन। द राइट ऑप्शन इज ऑप्शन ए, वी नरहरी राव वाज द फर्स्ट सीएजी ऑफ इंडिया।
Then which CAG of India came into limelight for his exposure of 2G scam, Commonwealth Games, etc. So, ಈ ಹಗರಣಗಳನ್ನು ಬಯಲಿಗೆಳೆದಂಥ ಸಿ ಎ ಜಿ ಯಾರು ಅಂದರೆ ಆಪ್ಷನ್ಸ್ ಆರ್ ವಿನೋದ್ ರಾಯ್, ಶಶಿಕಾಂತ್ ಶರ್ಮಾ, ಎ ಕೆ ರಾಯ್, ಎಸ್ ರಂಗನಾಥನ್. ಎಟ್ ದ ರೈಟ್ ಆಪ್ಷನ್ ಈಸ್ ವಿನೋದ್ ರಾಯ್. ಸೊ ವಿನೋದ್ ರಾಯ್ ಸಿ ಎ ಜಿ ಆಗಿದ್ದಾಗ ಈ 2G ಸ್ಕ್ಯಾಮ್ ಮತ್ತು ಕಾಮನ್ವೆಲ್ತ್ ಹಗರಣಗಳೆಲ್ಲ ಬಯಲಿಗೆ ಬಂದಿದ್ದು. ದೆನ್ ಹೂ ಅಪಾಯಿಂಟ್ಸ್ ದ ಸಿ ಎ ಜಿ ಆಫ್ ಇಂಡಿಯಾ? ಯಾರು ಇವರನ್ನು ನೇಮಕ ಮಾಡೋದು? ಪ್ರಧಾನಮಂತ್ರಿ, ಮುಖ್ಯ ನ್ಯಾಯಾಧೀಶರು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ ರೈಟ್ ಆಪ್ಷನ್ ಈಸ್ ಆಪ್ಷನ್ ಡಿ, ಪ್ರೆಸಿಡೆಂಟ್, ರಾಷ್ಟ್ರಪತಿ ಇವ್ರನ್ನ ನೇಮಕ ಮಾಡ್ತಾರೆ. ದೆನ್ ವಾಟ್ ಈಸ್ ದ ಟೆನ್ಯೂರ್ ಆಫ್ ಆಫೀಸ್ ಆಫ್ ಸಿ ಎ ಜಿ? ಸೊ ಇವರ ಅಧಿಕಾರ ಅವಧಿ ಎಷ್ಟು ಅಂದರೆ 5 years ಆರ್ ಏಜ್ ಆಫ್ 60, 5 ವರ್ಷ ಅಥವಾ 5 ವರ್ಷ ಅಧಿಕಾರ ಅವಧಿ ಅಥವಾ 60 ವರ್ಷ ವಯಸ್ಸಾಗು, ಅದರಲ್ಲಿ ವಿಚ್ ಎವರ್ ಇಸ್ ಲೋವರ್, ಯಾವುದು ಮೊದಲು ಪೂರೈಸ್ತಾರೋ ಅದು. ನೆಕ್ಸ್ಟ್ ಆಪ್ಷನ್ 6 years ಆರ್ ಏಜ್ ಆಫ್ 65, 4 years ಆರ್ ಏಜ್ ಆಫ್ 63, 6 years ಆರ್ ಏಜ್ ಆಫ್ 62. ಸೊ ಇಲ್ಲಿ ನೋಡಿ ಆಪ್ಷನ್ಗಳು ತುಂಬ ಹತ್ತಿರ ಅನಿಸ್ತವೆ, ತುಂಬ ಕೇರ್ಫುಲ್ ಆಗಿ ನಾವು ಸೆಲೆಕ್ಟ್ ಮಾಡಬೇಕು. ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಬಿ, 6 years ಆರ್ ಏಜ್ ಆಫ್ 65, ವಿಚ್ ಎವರ್ ಇಸ್ ಲೋವರ್. ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ನಾಟ್ ಟ್ರೂ ಅಬೌಟ್ ದ ಸಿ ಎ ಜಿ ಆಫ್ ಇಂಡಿಯಾ? ಇಲ್ಲಿ ಪ್ರಶ್ನೆಯಲ್ಲಿ ಗಮನಿಸಿ ಸ್ನೇಹಿತರೆ, ಪ್ರಶ್ನೆಯ ತುಂಬ ನಾವು ಸೂಕ್ಷ್ಮವಾಗಿ ಓದ್ಕೊಳ್ಬೇಕು ಪ್ರತಿಯೊಂದು ಶಬ್ದವನ್ನು. ಇಲ್ಲಿ ನಾಟ್ ಅನ್ನುವ ಶಬ್ದವನ್ನು ನಾನು ಬೋಲ್ಡ್ ಮಾಡಿದ್ದೀನಿ, ಬಟ್ ಕ್ವಶನ್ ಪೇಪರಲ್ಲಿ ಬೋಲ್ಡ್ ಮಾಡಿರೋದಿಲ್ಲ. ಅದು ಬಹಳ ಇಂಪಾರ್ಟೆಂಟ್. ಸೊ ಅದನ್ನು ನೋಡಲಿಲ್ಲ ಅಂದರೆ ನಮಗೆಲ್ಲವೂ ಸರಿ ಅನ್ನಿಸ್ತವೆ, ನಮ್ಮ ಉತ್ತರ, ನಮ್ಮ ಆಯ್ಕೆ ತಪ್ಪಾಗತ್ತೆ. ಈ ಆಪ್ಷನ್ಗಳಲ್ಲಿ ನಾಟ್ ಟ್ರೂ ಅನ್ನುವ ಆಪ್ಷನನ್ನು ನಾವು ಆರಿಸಬೇಕು. ದಟ್ ಈಸ್ ಅವರ್ ಆನ್ಸರ್. ಸೊ ಆಪ್ಷನ್ಸ್ ಆರ್, ಹಿ ಈಸ್ ದ ಹೆಡ್ ಆಫ್ ದ ಇಂಡಿಯನ್ ಆಡಿಟ್ ಆ್ಯಂಡ್ ಅಕೌಂಟಿಂಗ್ ಡಿಪಾರ್ಟ್ಮೆಂಟ್, ಹಿ ಆಡಿಟ್ಸ್ ಅಕೌಂಟ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ ಓನ್ಲಿ, ಹಿ ಈಸ್ ಕಾಲ್ಡ್ ಆಸ್ ದ ಗಾರ್ಡಿಯನ್ ಆಫ್ ದ ಪಬ್ಲಿಕ್ ಫಂಡ್, ಹಿ ಈಸ್ ಸಮರೈಸ್ಡ್ ಆಸ್ ಜನರಲ್ ಆಡಿಟರ್. ಹಿಯರ್ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಬಿ, ಹಿ ಆಡಿಟ್ಸ್ ಅಕೌಂಟ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ ಓನ್ಲಿ ಅನ್ನೋದು ತಪ್ಪು, ಸರಿ ಆಪ್ಷನ್. ಯಾಕೆ ಅಂದರೆ ಇಲ್ಲಿ ದಿಸ್ ಸ್ಟೇಟ್ಮೆಂಟ್ ಈಸ್ ನಾಟ್ ಟ್ರೂ ಅಬೌಟ್ ಸಿ ಎ ಜಿ, ಬಿಕಾಸ್ ಸಿ ಎ ಜಿ ಆಡಿಟ್ಸ್ ಅಕೌಂಟ್ಸ್ ಆಫ್ ನಾಟ್ ಓನ್ಲಿ ಸೆಂಟ್ರಲ್ ಗೌರ್ಮೆಂಟ್ ಬಟ್ ಆಲ್ಸೋ ಸ್ಟೇಟ್ ಗೌರ್ಮೆಂಟ್ಸ್. ಟು ಹೂಮ್ ದ ಸಿ ಎ ಜಿ ಆಫ್ ಇಂಡಿಯಾ ಸಬ್ಮಿಟ್ಸ್ ಹಿಸ್ ರೆಸಿಗ್ನೇಷನ್ ಲೆಟರ್? ಒಂದು ವೇಳೆ ಸಿ ಎ ಜಿ ಅವರು ರಾಜೀನಾಮೆ ಕೊಡೋ ಸಂದರ್ಭ ಬಂದರೆ ಅವರು ಯಾರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸ್ತಾರೆ? ಟು ದ ಫೈನಾನ್ಸ್ ಮಿನಿಸ್ಟರ್, ಲೋಕಸಭಾ ಸ್ಪೀಕರ್, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂಡ್ ಪ್ರೈಮ್ ಮಿನಿಸ್ಟರ್. ದ ರೈಟ್ ಆಪ್ಷನ್ ಅಗೈನ್ ಈಸ್ ಆಪ್ಷನ್ ಸಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಭಾರತದ ರಾಷ್ಟ್ರಪತಿಗೆ ಅವರು ತಮ್ಮ ರಾಜೀನಾಮೆ ಪತ್ರವನ್ನು ನೀಡಬೇಕಾಗತ್ತೆ. ದೆನ್ ಹೌ ಕ್ಯಾನ್ ದ ಸಿ ಎ ಜಿ ಬಿ ರಿಮೂವ್ಡ್ ಫ್ರಮ್ ಹಿಸ್ ಪೋಸ್ಟ್? ಸೊ ಅವರು ತಮ್ಮ ಹುದ್ದೆಯಿಂದ ಯಾವ ರೀತಿ ಅವರನ್ನು ತೆಗೆದುಹಾಕೋದಕ್ಕೆ ಅವಕಾಶ ಇದೆ? ಆಪ್ಷನ್ಸ್, ಸೊ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ತೆಗೆದುಹಾಕುವ ರೀತಿ. ಆಪ್ಷನ್ ಬಿ, ಹೈಕೋರ್ಟ್ನ ನ್ಯಾಯಾಧೀಶರನ್ನ ತೆಗೆದುಹಾಕುವ ರೀತಿ. ಆಪ್ಷನ್ ಸಿ, ಲೋಕಸಭೆಯಲ್ಲಿ ಒಂದು ಪ್ರಪೋಸಲನ್ನು ಪಾಸ್ ಮಾಡೋದರ ಮೂಲಕ. ಆಪ್ಷನ್ ಡಿ, ಫೈನಾನ್ಸ್ ಮಿನಿಸ್ಟರ್ ಒಂದು ಸಲಹೆ ಮೇರೆಗೆ. ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಎ, ಬೈ ದ ಸೇಮ್ ಪ್ರೋಸೆಸ್ ಆಸ್ ದ ಜಡ್ಜ್ ಆಫ್ ಸುಪ್ರೀಂ ಕೋರ್ಟ್ ರಿಮೂವ್ಡ್. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ತೆಗೆದುಹಾಕುವ ರೀತಿ ಇವರನ್ನ ತೆಗೆದುಹಾಕೋದಕ್ಕೆ ಅವಕಾಶವನ್ನು ಸಂವಿಧಾನದಲ್ಲೇ ನೀಡಲಾಗಿದೆ. ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಟ್ರೂ ಅಬೌಟ್ ದ ಸಿ ಎ ಜಿ ಆಫ್ ಇಂಡಿಯಾ? ಸೊ ನೋಡಿ, ಹಿಯರ್ ಟ್ರೂ. ಸೊ ನೋ ಮಿನಿಸ್ಟರ್ ಕ್ಯಾನ್ ರಿಪ್ರೆಸೆಂಟ್ ದ ಸಿ ಎ ಜಿ ಆಫ್ ಇಂಡಿಯಾ ಇನ್ ಬೋತ್ ದ ಹೌಸಸ್ ಆಫ್ ಪಾರ್ಲಿಮೆಂಟ್. ದ ಸಿ ಎ ಜಿ ಆಫ್ ಇಂಡಿಯಾ ಕ್ಯಾನ್ ರಿಮೇನ್ ಇನ್ ಆಫೀಸ್ ಟಿಲ್ ದ ಏಜ್ ಆಫ್ 62 years. ಹಿ ಕ್ಯಾನ್ ಬಿ ರಿಮೂವ್ಡ್ ಫ್ರಮ್ ಪೋಸ್ಟ್ ಬೈ ಪಾರ್ಲಿಮೆಂಟ್ ಆಫ್ ಇಂಡಿಯಾ. ಹಿ ವರ್ಕ್ಸ್ ಅಪ್ ಟು ದ ಪ್ಲೆಜರ್ ಆಫ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಸೊ ಇಲ್ಲಿ ಸರಿಯಾದಂಥ ಆಯ್ಕೆ ಆಪ್ಷನ್ ಎ, ನೋ ಮಿನಿಸ್ಟರ್ ಕ್ಯಾನ್ ರಿಪ್ರೆಸೆಂಟ್ ದ ಸಿ ಎ ಜಿ ಆಫ್ ಇಂಡಿಯಾ. ಸೊ ಪಾರ್ಲಿಮೆಂಟಿನ ಯಾವುದೇ ಮನೆಯಲ್ಲಿ ಸಿ ಎ ಜಿಯನ್ನು ಪ್ರತಿನಿಧಿಸ್ತಕ್ಕಂಥ ಯಾವುದೇ ಮಿನಿಸ್ಟರ್ ಇಲ್ಲ. ಇದು ಸರಿಯಾದ ಉತ್ತರ. ಉಳಿದಿರೋ 3 ಆಯ್ಕೆಗಳೆಲ್ಲ ತಪ್ಪು ಹೇಳ್ತವೆ ಸಿ ಎ ಜಿ ಅವ್ರ ಬಗ್ಗೆ. ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಈಸ್ ನಾಟ್ ದ ವರ್ಕ್ ಆಫ್ ಸಿ ಎ ಜಿ? ಆಪ್ಷನ್ಸ್ ಆರ್, ಹಿ ಸಬ್ಮಿಟ್ಸ್ ದ ರಿಪೋರ್ಟ್ಸ್ ರಿಲೇಟೆಡ್ ಟು ಸೆಂಟ್ರಲ್ ಗೌರ್ಮೆಂಟ್ ಟು ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಹಿ ಪ್ರೊಟೆಕ್ಟ್ಸ್ ದ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ. ಹಿ ಸಬ್ಮಿಟ್ಸ್ ಆಡಿಟ್ ರಿಪೋರ್ಟ್ಸ್ ಆಫ್ ದ ಸ್ಟೇಟ್ ಗೌರ್ಮೆಂಟ್ಸ್ ಟು ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಹಿ ಆಡಿಟ್ಸ್ ಆಲ್ ದ ಇನ್ಸ್ಟಿಟ್ಯೂಷನ್ಸ್ ವಿಚ್ ರಿಸೀವ್ ಫಂಡ್ ಫ್ರಮ್ ದ ಸೆಂಟ್ರಲ್ ಗೌರ್ಮೆಂಟ್. ಹಿಯರ್ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಸಿ, ಹಿ ಸಬ್ಮಿಟ್ಸ್ ಆಡಿಟ್ಸ್ ರಿಪೋರ್ಟ್ಸ್ ಆಫ್ ಸ್ಟೇಟ್ ಗೌರ್ಮೆಂಟ್ ಟು ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಸೊ ಇದು ತಪ್ಪು, ಯಾಕೆಂದರೆ ಅವರು ರಾಜ್ಯ ಸರ್ಕಾರಗಳಿಗೆ ಸಂಬಂಧಪಟ್ಟಂತಹ ವರದಿಯನ್ನು ರಾಷ್ಟ್ರಾಧ್ಯಕ್ಷರಿಗೆ, ರಾಷ್ಟ್ರಪತಿ ಕೊಡೋದಿಲ್ಲ, ಬದಲಾಗಿ ಆಯಾ ರಾಜ್ಯಗಳ ಗವರ್ನರ್ಗಳಿಗೆ ಸಲ್ಲಿಸ್ತಾರೆ. ದಿಸ್ ಇಸ್ ದ ನಾಟ್ ವರ್ಕ್ ಆಫ್ ದ ಸಿ ಎ ಜಿ. ಇನ್ನು ಉಳಿದ 3
ಏನಿದಾವಲ್ಲ ಅವು ಸಿ ಎ ಜಿಯ ಕೆಲಸಗಳೇ ಆಗಿದ್ದಾವೆ. ಸೊ ಹಾಗಿದ್ರೆ ಸಿ ಎ ಜಿಯ ಇನ್ನಿತರ ಕಾರ್ಯಗಳು ಯಾವ್ಯಾವು ಅನ್ನೋದನ್ನ ಕ್ಲಿಯರ್ ಆಗಿ ಒಂದ್ಸರಿ ಅವ್ರ ಫಂಕ್ಷನ್ಸ್ ತುಂಬಾ ಪ್ರಮುಖವಾದದ್ದು ಅವುಗಳನ್ನ ಕ್ಲಿಯರ್ ಆಗಿ ನೋಡ್ಕೊಂಡು ಬಿಟ್ರೆ ಅವರ ಕಾರ್ಯಗಳ ಮೇಲೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ರು ಯು ಕ್ಯಾನ್ ಆನ್ಸರ್. ಸೊ ಏನೇನು ಕಾರ್ಯಗಳು ಇವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಸಾಲ ಠೇವಣಿಗಳು ಮುಂಗಡಗಳು ಮುಳುಗುವ ನಿಧಿ ಇವೆಲ್ಲ ವ್ಯವಹಾರಗಳ ಲೆಕ್ಕ ಪರಿಶೀಲನೆ ಕಾರ್ಯವನ್ನು ಮಾಡ್ತಾರೆ. ಜೊತೆಗೆ ಈ ಯಾವುದಾದ್ರೂ ಪ್ರಾಧಿಕಾರ ಅಂದ್ರೆ ಇವರ ಅಧಿಕಾರ ವ್ಯಾಪ್ತಿಗೆ ಇಲ್ಲದೆ ಇರತಕ್ಕಂಥ ಪ್ರಾಧಿಕಾರದ ಲೆಕ್ಕ ಪರಿಶೀಲನೆ ಮಾಡೋ ರೀತಿ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಕೋರಿದ್ರೆ ಅದನ್ನು ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ಹಾಗೆ ನಾವಾಗಲೇ ನೋಡಿದ್ವಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರ್ವಹಿಸ್ತಕ್ಕಂಥ ಲೆಕ್ಕ ನಮೂನೆಗಳು ಹೇಗಿರಬೇಕು ಅಂತ ರಾಷ್ಟ್ರಪತಿಗಳು ಸೂಚಿಸ್ತಾರೆ. ಅದರ ಮೇರೆಗೆ ರಾಷ್ಟ್ರಪತಿ ಈ ಸರ್ಕಾರಗಳಿಗೆ ಸಲಹೆ ನೀಡ್ತಾರೆ. ಹಾಗೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸೋದು, ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಾರ್ಷಿಕ ವರದಿಗಳನ್ನು ರಾಜ್ಯಪಾಲರಿಗೆ ಸಲ್ಲಿಸೋದು, ಮತ್ತು ಪಾರ್ಲಿಮೆಂಟಿನ ಈ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಇಲ್ಲ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಗೆ ಸ್ನೇಹಿತ ಮತ್ತು ಮಾರ್ಗದರ್ಶಕನಾಗಿ ಕೆಲಸವನ್ನು ನಿರ್ವಹಿಸೋದು, ಆಮೇಲೆ ಯಾವುದೇ ರೀತಿಯ ತೆರಿಗೆ ಅಥವಾ ಸುಂಕದ ನಿವ್ವಳ ಆದಾಯವನ್ನು ಖಚಿತಪಡಿಸುವ ವಿಷಯದಲ್ಲಿ ಇವರ ಒಂದು ಸರ್ಟಿಫಿಕೇಶನ್ ಪ್ರಮಾಣೀಕರಣ ಅಂತಿಮವಾಗಿರುತ್ತೆ. ಆಮೇಲೆ ಇವರೇನು ರಾಷ್ಟ್ರಪತಿಗೆ ಮೂರು ರೀತಿಯ ವರದಿಗಳನ್ನು ಸಲ್ಲಿಸ್ತಾರೆ ವಾರ್ಷಿಕ ವರದಿ, ಅದು ಮುಖ್ಯವಾಗಿ ಮೂರು ಅಂಶಗಳನ್ನು ಒಳಗೊಂಡಿರುತ್ತೆ. ಏನು ರಿಪೋರ್ಟ್ ಆನ್ ಅಪ್ರೋಪ್ರಿಯೇಷನ್ ಅಕೌಂಟ್ಸ್, ಏನು ಸರ್ಕಾರ ಯಾವುದೇ ಯೋಜನೆ ಮೇಲೆ ಖರ್ಚು ಮಾಡ್ತಕ್ಕಂಥ ಅಂದಾಜು ಏನು ಲೆಕ್ಕಗಳ ಒಂದು ಪರಿಶೀಲನೆ, ಆ ಒಂದು ವಿವರಣೆಗಳ ಪರಿಶೀಲನೆ ಮಾಡುತ್ತೆ. ಇನ್ನೊಂದು ಹಣಕಾಸು ಖಾತೆ ರಿಪೋರ್ಟ್ ಆನ್ ಫೈನಾನ್ಸ್ ಅಕೌಂಟ್ಸ್ ಅಂತ ಕರೆದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಏನು ಮೂರು ರೀತಿಯ ಫಂಡ್ಗಳಿದ್ದಾವೆ, ಕಾಂಟಿಜೆನ್ಸಿ ಫಂಡ್, ಕನ್ಸಾಲಿಡೇಟೆಡ್ ಫಂಡ್ ಮತ್ತು ಪಬ್ಲಿಕ್ ಅಕೌಂಟ್ಸ್ ಫಂಡ್. ಈ ಮೂರು ಫಂಡ್ಗಳನ್ನು ಒಳಗೊಂಡಂತಹ ಏನು ಅಂಶವನ್ನು ನಾವು ಪಬ್ಲಿಕ್ ಫೈನಾನ್ಸ್ ಅಕೌಂಟ್ಸ್ ಅಂತ ಕರಿತೀವಿ. ಸೊ ಈ ಮೂರು ರೀತಿಯ ನಿಧಿಗೆ ಸಂಬಂಧಪಟ್ಟಂತಹ ಲೆಕ್ಕ ಪರಿಶೀಲನಾ ಅಧಿಕಾರವನ್ನು ಇಲ್ಲಿ ಈ ಅಂಶದಲ್ಲಿ ಸೇರಿಸುತ್ತೆ. ಸಿ ಎ ಜಿ ಎಲ್ಲಿ ರಿಪೋರ್ಟ್ ಆನ್ ಫೈನಾನ್ಸ್ ಅಕೌಂಟ್ಸ್, ಈ ರಿಪೋರ್ಟ್ನಲ್ಲಿ ಆ ಮೂರು ಖಾತೆ ನಿಧಿಗಳಿಗೆ ಸಂಬಂಧಪಟ್ಟಂತಹ ವಿವರಗಳನ್ನು ಸೇರಿಸಿರುತ್ತೆ. ಹಾಗೆ ರಿಪೋರ್ಟ್ ಆನ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್, ಸಾರ್ವಜನಿಕ ಏನು ಉದ್ದಿಮೆಗಳ ಮೇಲಿನ ವಿಷಯಗಳನ್ನು ಈ ರಿಪೋರ್ಟ್ನಲ್ಲಿ ಸೇರಿಸಿರುತ್ತೆ. ಸೊ ನೆಕ್ಸ್ಟ್ ರಾಜ್ಯ ಸರ್ಕಾರಗಳ ಲೆಕ್ಕ ನಿರ್ವಹಣೆ ಮತ್ತು ಪರಿಶೀಲನೆ, ಹಾಗೆ ಕೇಂದ್ರ ಸರ್ಕಾರದ ಲೆಕ್ಕ ಪರಿಶೀಲನೆ ಮಾತ್ರ ನೋಡಿ ಇಲ್ಲಿ ಲೆಕ್ಕ ನಿರ್ವಹಣೆ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಲೆಕ್ಕ ನಿರ್ವಹಣೆ ಕಾರ್ಯವನ್ನು ಪ್ರಸ್ತುತ ಸಿ ಎ ಜಿ ಮಾಡ್ತಾ ಇಲ್ಲ. 1976ಕ್ಕಿಂತ ಇದನ್ನು ಮುಂಚೆ ಮಾಡ್ತಿದ್ರು, ಬಟ್ ಈಗ ಅವರ ಆ ಕೆಲಸವನ್ನು ಅವರಿಂದ ಪ್ರತ್ಯೇಕಿಸಲಾಗಿದೆ. ಸೊ ಇಷ್ಟು ಅವರ ಕಾರ್ಯಗಳು. ನಂತರ ಮುಂದಿನ ಪ್ರಶ್ನೆ ಬರೋದಾದರೆ ಹೂ ಡಿಟರ್ಮೈನ್ಸ್ ದ ಸ್ಯಾಲರಿ ಅಲೋಯನ್ಸಸ್ ಆ್ಯಂಡ್ ಅದರ್ ಟರ್ಮ್ಸ್ ಆಫ್ ಸರ್ವಿಸ್ ಆಫ್ ಸಿ ಎ ಜಿ ಆಫ್ ಇಂಡಿಯಾ? ಪ್ರೈಮ್ ಮಿನಿಸ್ಟರ್, ಫೈನಾನ್ಸ್ ಮಿನಿಸ್ಟರ್, ಪಾರ್ಲಿಮೆಂಟ್ ಆ್ಯಂಡ್ ಪ್ರೆಸಿಡೆಂಟ್. ಹಿಯರ್ ದ ರೈಟ್ ಆಪ್ಷನ್ ಈಸ್ ಪಾರ್ಲಿಮೆಂಟ್. ಸೊ ಇವರ ವೇತನ ಮತ್ತು ಭತ್ಯೆಗಳು ಸೇವಾ ನಿಯಮಗಳನ್ನು ನಿಗದಿಪಡಿಸುವ ಅಧಿಕಾರ ಪಾರ್ಲಿಮೆಂಟ್ಗೆ ಇದೆ. ದೆನ್ ದ ಸಿ ಎ ಜಿ ಆಫ್ ಇಂಡಿಯಾ ಹ್ಯಾವ್ ದ ಅಥಾರಿಟಿ ಟು ಆಡಿಟ್ ದ ಅಕೌಂಟ್ಸ್ ಆಫ್ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ, ದಿ ಅಕ್ಯುಮುಲೇಟೆಡ್ ಫಂಡ್ ಆಫ್ ಸ್ಟೇಟ್, ಈಚ್ ಯೂನಿಯನ್ ಟೆರಿಟರಿ ವಿಚ್ ಹ್ಯಾವ್ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಆಲ್ ಆಫ್ ದಿ ಅಬೌವ್. ಸೊ ಹಿಯರ್ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಡಿ, ಆಲ್ ಆಫ್ ದಿ ಅಬೌವ್. ಸೊ ಮೇಲಿನ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಲೆಕ್ಕ ಪರಿಶೀಲಿಸುವ ಅಧಿಕಾರ ಅವರಿಗೆ ಇದೆ. ಸೊ ಹಾಗಿದ್ರೆ ಒಂದ್ಸರಿ ಯಾವ್ಯಾವ ವಿಷಯಗಳಿಗೆ ಸಂಬಂಧಪಟ್ಟಂಥ ಲೆಕ್ಕ ಪರಿಶೀಲನಾ ಅಧಿಕಾರ ಇವ್ರಿಗಿದೆ ಅನ್ನೋದನ್ನು ನೋಡೋದಾದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ವಿಧಾನಸಭೆಯನ್ನು ಹೊಂದಿದಂಥ ಕೇಂದ್ರಾಡಳಿತ ಪ್ರದೇಶಗಳು, ವಿಧಾನಸಭೆಯನ್ನು ಹೊಂದಿದಂಥ ನೋಡಿ ಪ್ರಸ್ತುತ ಉದಾಹರಣೆ ಹೇಳೋದಾದ್ರೆ ಕೇಂದ್ರಾಡಳಿತ ವಿಧಾನಸಭೆಯನ್ನು ಹೊಂದಿದಂಥ ಕೇಂದ್ರಾಡಳಿತ ಪ್ರದೇಶಗಳು ಈಗ ದೆಹಲಿ ಮತ್ತು ಪಾಂಡಿಚೇರಿ. ಸೊ ಅವುಗಳ ಸಂಚಿತ ನಿಧಿಗೆ ಸಂಬಂಧಪಟ್ಟಂತಹ ವೆಚ್ಚಗಳನ್ನು ಪರಿಶೀಲನೆ ಮಾಡುವುದು, ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ತುರ್ತು ನಿಧಿ ಕಾಂಟಿಜೆನ್ಸಿ ಫಂಡ್ ಮತ್ತು ಪಬ್ಲಿಕ್ ಅಕೌಂಟ್ಸ್ ಸಾರ್ವಜನಿಕ ಖಾತೆ ಇವುಗಳ ಲೆಕ್ಕ ಪರಿಶೀಲನೆ ಮಾಡುವುದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಲಾಖೆಯಿಂದ ನಿರ್ವಹಿಸ್ತಕ್ಕಂತಹ ಯಾವುದೇ ವ್ಯಾಪಾರ ಉದ್ದಿಮೆ ಆಯವ್ಯಯ ಸೊ ಸಂಬಂಧಪಟ್ಟಂತಹ ಪ್ರತಿಯೊಂದು ಲೆಕ್ಕ ಪರಿಶೀಲನೆಯನ್ನು ಮಾಡುವುದು, ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಸಂಪೂರ್ಣ ಹಣಕಾಸಿನ ಸೌಲಭ್ಯ ಪಡೆದಂಥ ಯಾವುದೇ ಸರ್ಕಾರಿ ಕಂಪನಿಗಳಾಗಿರ್ಬೋದು, ನಿಗಮಗಳು, ಪ್ರಾಧಿಕಾರಗಳು, ಆಯೋಗಗಳು, ಸೊ ಇವುಗಳ ಸಂಪೂರ್ಣ ಲೆಕ್ಕ ಪರಿಶೀಲನೆ ಕಾರ್ಯವನ್ನು ಮಾಡುತ್ತೆ. ಕನ್ಸಿಡರ್ ದಿ ಫಾಲೋಯಿಂಗ್ ಡ್ಯೂಟೀಸ್, ರೋಲ್ಸ್ ಆ್ಯಂಡ್ ಫಂಕ್ಷನ್ಸ್, ವಿಚ್ ಆಫ್ ದೆಮ್ ಈಸ್ ಆರ್ ನಾಟ್ ಬೀಂಗ್ ಟು ದ ಸಿ ಎ ಜಿ ಆಫ್ ಇಂಡಿಯಾ. ಸೊ ಏನೇನು ನೋಡಿ ಹಿಯರ್ ಮತ್ತೆ ನಾವು ಅಬ್ಸರ್ವ್ ಮಾಡಬೇಕು, ನಾಟ್ ಬಿಲಾಂಗ್ ಟು ಸಿ ಎ ಜಿ ಸ್ಟೇಟ್ಮೆಂಟ್ಸ್ ಏನು, ಅಪ್ಹೋಲ್ಡಿಂಗ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆ್ಯಂಡ್ ಲಾಸ್ ಆಫ್ ಪಾರ್ಲಿಮೆಂಟ್ ಇನ್ ಟರ್ಮ್ಸ್ ಆಫ್ ಫೈನಾನ್ಷಿಯಲ್ ಅಡ್ಮಿನಿಸ್ಟ್ರೇಷನ್,
auditing accounts related to the consolidated fund of India, audits transaction of central and state governments related to debts, conduct audit of secret service expenditure. So illi option galu ee statement galalli yavudu CAG kaarya alla anta heltakkanta option galana nododadre options are only 1 and 4, only 2 and 4, only 3 and 2, only 4. So illi sariyadanta option only 4th statement is not belongs to CAG of India. That is the right option, option D. Yakandre he doesn't audit the secret services expenditure. ಯಾಕಂದ್ರೆ ಇದು ಅವರ ಅಧಿಕಾರದ ಮೇಲಿನ ಮಿತಿ ಅಂತ ಹೇಳ್ತೀವಿ. ಸಿ ಎ ಜಿ ಅಧಿಕಾರದ ಮೇಲೆ ಕೆಲವು ಮಿತಿಗಳನ್ನು ಹೇರಲಾಗಿದೆ. ಸೊ ಅಂಥ ಮಿತಿಗಳು ಯಾವ್ಯಾವ ಅನ್ನೋದನ್ನು ಒಂದ್ಸರಿ ಇನ್ ಡೀಟೇಲ್ ಆಗಿ ನೋಡ್ಬಿಡೋಣ. ಸೊ ಮೊದಲನೇದು ಇವರ ಕಾರ್ಯ ಹೇಗಿದೆ ಅಂದರೆ ಘಟನೋತ್ತರ ಸ್ವರೂಪ ಪೋಸ್ಟ್ ಮಾರ್ಟಮ್ ರೂಪದಲ್ಲಿ ಇದೆ ಅಂತ ಅಂದರೆ ಲೆಕ್ಕ ದುಡ್ಡು ಖರ್ಚಾದ ಮೇಲೆ ಲೆಕ್ಕವನ್ನು ಹೇಗಿಡಬಹುದಾಗಿತ್ತು, ವೆಚ್ಚವನ್ನು ಯಾವ ರೀತಿ ಇನ್ನು ವೆಚ್ಚ ಮಾಡಿದ ಮೇಲೆ ಯಾವ ರೀತಿ ಚೆನ್ನಾಗಿ ವೆಚ್ಚ ಮಾಡಬಹುದಾಗಿತ್ತು ಪರಿಣಾಮಕಾರಿಯಾಗಿ ಅನ್ನೋದನ್ನು ಇದು ಹೇಳುತ್ತೆ. ಸೊ ಹೀಗಾಗಿ ಇದು ಪರಿಣಾಮ ಅಷ್ಟು ಇರೋದಿಲ್ಲ ಅನ್ನೋದು ಒಂದು ಮಿತಿ. ಹಾಗೆ ನಾವಾಗಲೇ ಡಿಸ್ಕಸ್ ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ ಹಾಗೆ ರಹಸ್ಯ ಸೇವಾ ವೆಚ್ಚಗಳದ್ದು ಲೆಕ್ಕ ಪರಿಶೀಲನಾ ಅಧಿಕಾರ ಇವರಿಗಿಲ್ಲ. ಯಾಕಂದರೆ ದೇಶದ ಒಂದು ಭದ್ರತೆ ಮತ್ತು ರಹಸ್ಯ ಇದು ರಕ್ಷಣೆ ಹಿತದೃಷ್ಟಿಯಿಂದ ಈ ರಹಸ್ಯ ಸೇವಾ ವೆಚ್ಚದ ಒಂದು ಸಂಪೂರ್ಣ ಅಧಿಕಾರವನ್ನು ಖರ್ಚು ಮಾಡುವ ಅಧಿಕಾರವನ್ನು ಮತ್ತು ಲೆಕ್ಕ ಪರಿಶೀಲನಾ ಅಧಿಕಾರವನ್ನು ಆಯಾ ಕಾರ್ಯನಿರ್ವಾಹಕ ಏಜೆನ್ಸಿಗಳು ಎಕ್ಸಿಕ್ಯೂಟಿವ್ ಏಜೆನ್ಸಿಗಳಿಗೆ ಕೊಡಲಾಗಿರುತ್ತೆ. ಸೊ ಆ ಎಕ್ಸಿಕ್ಯೂಟಿವ್ ಏಜೆನ್ಸಿಗಳು ಸೊ ಇಷ್ಟು ಇಂಥ ಆಪರೇಷನ್ಗೆ ಸೀಕ್ರೆಟ್ ಸರ್ವಿಸ್ ಇದಕ್ಕೆ ಇಷ್ಟು ವೆಚ್ಚ ಮಾಡಿದ್ದೀವಿ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ನ ಓಕೆ ಅನ್ಬೇಕಾಗತ್ತೆ ಸಿ ಎ ಜಿ ಅವರು. ಹಾಗೆ ಸರ್ಕಾರ ಮತ್ತು ಖಾಸಗಿ ಮಿಶ್ರಿತ ಬಂಡವಾಳಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಸರ್ಕಾರದಿಂದ ಬಂಡವಾಳ ಅಥವಾ ಹೂಡಿಕೆ ಪಡೆದಂತಹ ಕಂಪನಿಗಳು ನಿಗಮಗಳದು ಲೆಕ್ಕ ಪರಿಶೀಲನೆ ಸಿ ಎ ಜಿ ಮಾಡ್ತಾರೆ. ಒಂದು ವೇಳೆ ಅದು ಯಾವುದಾದ್ರೂ ನಿಗಮ ಕಂಪನಿದು ಮಿಶ್ರ ಬಂಡವಾಳ ಇದ್ರೆ, ಸರ್ಕಾರ ಮತ್ತು ಖಾಸಗಿ ಮಿಶ್ರಿತ ಬಂಡವಾಳ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಲೆಕ್ಕ ಪರಿಶೀಲನೆ ಅಧಿಕಾರ ಇವರಿಗೆ ಇಲ್ಲ. ಹಾಗೆ ಈ ಎನ್ ಜಿ ಒಗಳು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್ ಅಂತ ಕರಿತೀವಿ, ಎಲೆಕ್ಟೆಡ್ ಲೋಕಲ್ ಬಾಡೀಸ್, ಇವುಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕ ಪರಿಶೀಲಿಸುವ ಅಧಿಕಾರ ಸಿ ಎ ಜಿ ಅವರಿಗೆ ಇಲ್ಲ. ಹಾಗೆ ಪಿ ಆರ್ ಐ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಅರ್ಬನ್ ಲೋಕಲ್ ಬಾಡಿ ಇವುಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕ ಪರಿಶೀಲಿಸುವ ಅಧಿಕಾರ ಸಿ ಎ ಜಿ ಅವರಿಗೆ ಇಲ್ಲ. ಹಾಗೆ ಡಿ ಆರ್ ಡಿ ಎ ಡಿಸ್ಟ್ರಿಕ್ಟ್ ರೂರಲ್ ಡೆವಲಪ್ಮೆಂಟ್ ಅಥಾರಿಟಿ ಜಿಲ್ಲಾ ಗ್ರಾಮೀಣ ಅಭಿವೃದ್ಧಿ ಪ್ರಾಧಿಕಾರ ಅದಕ್ಕೆ ಸಂಬಂಧಪಟ್ಟಂತಹ ಲೆಕ್ಕ ಪರಿಶೀಲಿಸುವ ಅಧಿಕಾರ ಕೂಡ ಇವರಿಗೆ ಇಲ್ಲ. ಸೊ ಇವು ಬಹುದೊಡ್ಡ ಮಿತಿಗಳು ಅಂತ ಹೇಳಿ ನಾವು ಸಿ ಎ ಜಿ ಅಧಿಕಾರದ ಮೇಲಿನ ಮಿತಿಗಳು ಅಂತ ಕರಿತೀವಿ. ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಕಾರ್ಪೊರೇಷನ್ ಈಸ್ ಫುಲ್ಲಿ ಆಡಿಟೆಡ್ ಬೈ ಸಿ ಎ ಜಿ ಆಫ್ ಇಂಡಿಯಾ. ಸೊ ಈ ಕೇಳುಗಳಲ್ಲಿ ಯಾವುದು ಸಂಪೂರ್ಣವಾಗಿ ಸಿ ಎ ಜಿಯ ಒಂದು ಲೆಕ್ಕ ಪರಿಶೀಲನೆಗೆ ಒಳಪಡುತ್ತೆ. ಆಪ್ಷನ್ಸ್ ಆರ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಎಲ್ ಐ ಸಿ, ಏರ್ ಇಂಡಿಯಾ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಹಿಯರ್ ದ ರೈಟ್ ಆಪ್ಷನ್ ಈಸ್ ಏರ್ ಇಂಡಿಯಾ. ಸೊ ಏರ್ ಇಂಡಿಯಾ ಮಾತ್ರ ಸಂಪೂರ್ಣ ಲೆಕ್ಕ ಪರಿಶೀಲನೆಗೆ ಒಳಪಡುತ್ತೆ. ಉಳಿದಂಥ ಎಸ್ ಬಿ ಐ, ಎಲ್ ಐ ಸಿ, ಆರ್ ಬಿ ಐ ಇವು ಕೇಂದ್ರ ಸರ್ಕಾರದಿಂದ ನೇಮಕ ಮಾಡಲ್ಪಟ್ಟಂಥ ಒಬ್ಬ ಪ್ರತ್ಯೇಕ ಲೆಕ್ಕ ಪರಿಶೀಲನಾ ಅಧಿಕಾರಿಯಿಂದ ಲೆಕ್ಕ ಪರಿಶೀಲನೆಗೆ ಒಳಪಡುತ್ತವೆ. ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಕಾರ್ಪೊರೇಷನ್ ಈಸ್ ನಾಟ್ ಫುಲ್ಲಿ ಆಡಿಟೆಡ್ ಬೈ ದ ಸಿ ಎ ಜಿ ಆಫ್ ಇಂಡಿಯಾ, ನಾಟ್ ಆಡಿಟೆಡ್ ಬೈ ಫುಲ್ಲಿ. ಸೊ ಇಲ್ಲಿ ಯಾವ್ದು ನೋಡೋದಾದ್ರೆ ಆಪ್ಷನ್ಸ್ ಆರ್ ಏರ್ ಇಂಡಿಯಾ, ದಾಮೋದರ್ ವ್ಯಾಲಿ ಕಾರ್ಪೊರೇಷನ್, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಆಯಿಲ್ ಅಂಡ್ ನ್ಯಾಚುರಲ್ ಗ್ಯಾಸ್ ಕಮಿಷನ್. ಸೊ ಸಂಪೂರ್ಣ ಸಿ ಎ ಜಿ ಲೆಕ್ಕ ಪರಿಶೀಲನೆಗೆ ಒಳಪಡೋದೇ ಇರುವ ಸಂಸ್ಥೆ ಯಾವುದು ಅಂದರೆ ಆಪ್ಷನ್ ಸಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಉಳಿದ ಮೂರು ಕೂಡ ಸಂಪೂರ್ಣವಾಗಿ ಸಿ ಎ ಜಿಯ ಲೆಕ್ಕ ಪರಿಶೀಲನೆಗೆ ಒಳಪಡ್ತವೆ. ದೆನ್ ವೆನ್ ವಾಸ್ ದ ಇಂಡಿಯನ್ ಆಡಿಟ್ ಅಂಡ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಕ್ರಿಯೇಟೆಡ್? ಸೊ ಇದು ಹಿಸ್ಟ್ರಿಗೆ ಹೋಗೋದಾದರೆ ಸೊ ಈ ಇಲಾಖೆ ಮೊದಲು ಸ್ಥಾಪಿಸಲ್ಪಟ್ಟಿದ್ದು ಯಾವಾಗ? ಆಪ್ಷನ್ಸ್ ಆರ್ 1850, 1948, 1950, 1753. ದ ರೈಟ್ ಆಪ್ಷನ್ ಈಸ್ ಬ್ರಿಟಿಷರ್ ಕಾಲದಲ್ಲೇ ಈ ಇಲಾಖೆ ಸ್ಥಾಪಿಸಲ್ಪಟ್ಟು. ಆಪ್ಷನ್ ಡಿ 1753 ಇಸ್ ದ ರೈಟ್ ಆನ್ಸರ್. ಸೊ ಇಲ್ಲಿ ಒಂದು ಸರಿ ಅದರ ಹಿನ್ನೆಲೆಯನ್ನು ನೋಡೋದಾದರೆ ನಾನು ಆಗಲೇ ಹೇಳಿದಾಗೆ 1753 ಅದು ಮೊಟ್ಟ ಮೊದಲ ಬಾರಿಗೆ ಇಲಾಖೆ ಸ್ಥಾಪಿಸಲ್ಪಟ್ಟು, ನಂತರ 1884 ಒಳಗೆ ಸಿ ಎ ಜಿ ಅನ್ನೋ ಒಂದು ಪದ ಮೊಟ್ಟ ಮೊದಲ ಬಾರಿಗೆ ಬಳಸಲ್ಪಟ್ಟು, ನಂತರ 1919 ಆ್ಯಕ್ಟ್ ಅಡಿಯಲ್ಲಿ ಈ ಆಡಿಟರ್ ಜನರಲ್ನ ಹುದ್ದೆಯನ್ನು ಸರ್ಕಾರದಿಂದ ಸ್ವತಂತ್ರಗೊಳಿಸಲಾಯಿತು. 1935 ಆ್ಯಕ್ಟಲ್ಲಿ ಏನು ಫೆಡರಲ್ ಸಿಸ್ಟಮ್ ಒಕ್ಕೂಟ ವ್ಯವಸ್ಥೆಯ ಅಡಿಯಲ್ಲಿ ಪ್ರಾಂತ್ಯಗಳಿಗೆ ಸಪರೇಟ್ ಆದಂತಹ ಈ ಆಡಿಟರ್ ಜನರಲ್ಗಳನ್ನ ನೇಮಕ ಮಾಡೋದ್ರ ಮೂಲಕ ಕೇಂದ್ರದಲ್ಲಿ ಸಿ ಎ ಜಿ ಹುದ್ದೆ ಇನ್ನೂ ಸ್ವಲ್ಪ ಪ್ರಬಲ ಆಯಿತು.
ಬಟ್ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ಒಕ್ಕೂಟ ವ್ಯವಸ್ಥೆಯ ಒಂದು ರಕ್ಷಣೆಗಾಗಿ ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ಲೆಕ್ಕ ಪರಿಶೀಲನಾ ಅಧಿಕಾರವನ್ನು ಸಿ ಎ ಜಿ ಅವರಿಗೆ ವಹಿಸಿಕೊಡಲಾಗಿದೆ. ಸೊ ಹೀಗಾಗಿ ಆ ಹುದ್ದೆ ಇನ್ನೂ ಕೂಡ ಪ್ರಬಲ ಆಗಿದೆ. ನೆಕ್ಸ್ಟ್ ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್. ಸೊ ಇಲ್ಲಿ ಎರಡು ಸ್ಟೇಟ್ಮೆಂಟ್ಗಳಿದ್ದಾವೆ. ಮೊದಲನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ ಅಂದರೆ ಭಾರತದಲ್ಲಿ ಸಂಪೂರ್ಣವಾಗಿ ಸಿ ಎ ಜಿಯ ಒಂದು ಲೆಕ್ಕ ಪರಿಶೀಲನೆಗೊಳಪಡ್ತಕ್ಕಂಥ ಸಂಸ್ಥೆಗಳು ಸಿ ಎ ಜಿ ಅವರ ಕಂಟ್ರೋಲಿಗೆ ಒಳಪಟ್ಟಿಲ್ಲ. ಯಾಕೆ ಅಂದರೆ ಅವು ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ಏನಾದರೂ ದುಡ್ಡು ತೆಗಿಬೇಕಾದ್ರೆ ಸಿ ಎ ಜಿ ಅವರ ಪರ್ಮಿಷನ್ ಅಗತ್ಯತೆ ಇಲ್ಲ ಅಂತ ಫಸ್ಟ್ ಸ್ಟೇಟ್ಮೆಂಟ್ ಹೇಳುತ್ತೆ. ಇನ್ ಸೆಕೆಂಡ್ ಸ್ಟೇಟ್ಮೆಂಟ್ ಏನು ಹೇಳುತ್ತೆ ಅಂದರೆ ಬ್ರಿಟನ್ನಲ್ಲಿ ಹಾಗಿಲ್ಲ. ಬ್ರಿಟನ್ ಸಿ ಎ ಜಿ ಆಡಿಟ್ ಮಾಡೋ ಕೆಲಸ ಅಷ್ಟೇ ಅಲ್ಲ, ಹೀ ವರ್ಕ್ಸ್ ಆಸ್ ದ ಕಂಟ್ರೋಲರ್ ಆಲ್ಸೋ. ಯಾಕೆ ಅಂದರೆ ಅಲ್ಲಿ ಎಕ್ಸಿಕ್ಯೂಟಿವ್ ಬಾಡಿಗಳು ಏನಾದರೂ ದುಡ್ಡು ತೆಗಿಬೇಕು ಅಂದರೆ ಸರ್ಕಾರದಿಂದ, ಸರ್ಕಾರದ ನಿಧಿಯಿಂದ ಸಿ ಎ ಜಿಯ ಪರ್ಮಿಷನ್ ಅಗತ್ಯತೆ ಇದೆ. ಪ್ರತಿಯೊಂದು ಪೈಸೆ ದುಡ್ಡು ಡ್ರಾ ಮಾಡಬೇಕಾದ್ರೂ ಕೂಡ ಸಿ ಎ ಜಿಯ ಪರ್ಮಿಷನ್ ಅಗತ್ಯತೆ ಇದೆ ಅಂತ ಎರಡನೇ ಸ್ಟೇಟ್ಮೆಂಟ್ ಹೇಳುತ್ತೆ. ಸೊ ವಿಚ್ ಆಫ್ ದ ಅಬೋವ್ ಸ್ಟೇಟ್ಮೆಂಟ್ ಈಸ್ ಆರ್ ಟ್ರೂ? ಸೊ ಓನ್ಲಿ ಒನ್, ಓನ್ಲಿ ಟೂ, ಬೋತ್ ಒನ್ ಆ್ಯಂಡ್ ಟೂ, ನೈದರ್ ಒನ್ ನಾರ್ ಟೂ. ಸೊ ಹಿಯರ್ ದ ರೈಟ್ ಆಪ್ಷನ್ ಈಸ್ ಬೋತ್ ಒನ್ ಆ್ಯಂಡ್ ಟೂ. ಸೊ ಎರಡೂ ಸ್ಟೇಟ್ಮೆಂಟ್ಗಳು ಸರಿ ಇದ್ದಾವೆ. ಭಾರತದಲ್ಲಿ ಹೆಸರಿಗೆ ಮಾತ್ರ ನಾವು ಸಿ ಎ ಜಿ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಅಂತ ಕರಿತೀವಿ, ಬಟ್ ನಮ್ಮ ಸಿ ಎ ಜಿ, ಭಾರತದ ಸಿ ಎ ಜಿ ಆಡಿಟಿಂಗ್ ಕೆಲಸನ ಮಾಡ್ತಾರೆ, ಕಂಟ್ರೋಲಿಂಗ್ ಕೆಲಸವನ್ನು ಮಾಡೋದಿಲ್ಲ. ಬಟ್ ಬ್ರಿಟನ್ನಲ್ಲಿ ಎರಡೂ ಕೆಲಸಗಳನ್ನು, ಕಂಟ್ರೋಲರ್ ಮತ್ತು ಆಡಿಟರ್ ಎರಡೂ ಕಾರ್ಯಗಳನ್ನು ಬ್ರಿಟನ್ ಸಿ ಎ ಜಿ ನಿರ್ವಹಿಸ್ತಾರೆ. ನೆಕ್ಸ್ಟ್, ವಿಚ್ ಆಫ್ ದಿ ಫಾಲೋಯಿಂಗ್ ಡ್ಯೂಟೀಸ್ ಈಸ್ ನಾಟ್ ಪರ್ಫಾರ್ಮ್ ಬೈ ದ ಸಿ ಎ ಜಿ ಆಫ್ ಇಂಡಿಯಾ? ಸೊ ಅವರು ನಿರ್ವಹಿಸದೇ ಇರುವುದು ಏನು? ಟು ಆಡಿಟ್ ಆ್ಯಂಡ್ ರಿಪೋರ್ಟ್ ಆನ್ ಎಕ್ಸ್ಪೆಂಡಿಚರ್ ಫ್ರಮ್ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ, ಟು ಆಡಿಟ್ ಆ್ಯಂಡ್ ರಿಪೋರ್ಟ್ ಆನ್ ಆಲ್ ಎಕ್ಸ್ಪೆಂಡಿಚರ್ಸ್ ಫ್ರಮ್ ದ ಕಾಂಟಿಜೆನ್ಸಿ ಫಂಡ್ಸ್ ಆ್ಯಂಡ್ ಪಬ್ಲಿಕ್ ಅಕೌಂಟ್ಸ್, ಟು ಆಡಿಟ್ ಆ್ಯಂಡ್ ರಿಪೋರ್ಟ್ ಆನ್ ಆಲ್ ಟ್ರೇಡಿಂಗ್, ಮ್ಯಾನುಫ್ಯಾಕ್ಚರಿಂಗ್, ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ಸ್, ಟು ಕಂಟ್ರೋಲ್ ದ ರಿಸಿಪ್ಟ್ ಆ್ಯಂಡ್ ಇಶ್ಯೂ ಆಫ್ ಪಬ್ಲಿಕ್ ಮನಿ ಆ್ಯಂಡ್ ಟು ಎನ್ಶೂರ್ ದಟ್ ಪಬ್ಲಿಕ್ ರೆವಿನ್ಯೂಸ್ ಲಾಡ್ಜ್ಡ್ ಇನ್ ದ ಎಕ್ಸ್ಚೆಕರ್. ಸೊ ಹಿಯರ್ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಡಿ. ಯಾಕಂದರೆ ಭಾರತದ ಸಿ ಎ ಜಿ ಪಬ್ಲಿಕ್ ಮನಿಯನ್ನು ಕಂಟ್ರೋಲ್ ಮಾಡುವುದಿಲ್ಲ. ಸೊ ಹಿ ಡಸಂಟ್ ಕಂಟ್ರೋಲ್ ದ ರಿಸಿಪ್ಟ್ ಆ್ಯಂಡ್ ಇಶ್ಯೂ ಆಫ್ ಪಬ್ಲಿಕ್ ಮನಿ. ಸೊ ರೈಟ್ ಆಪ್ಷನ್ ಈಸ್ ಆಪ್ಷನ್ ಡಿ. ಸೊ ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಅಬೌಟ್ ದ ಸಿ ಎ ಜಿ ಹಿಯರ್. ಸ್ಟೇಟ್ಮೆಂಟ್ಸ್ ಆರ್: ಹಿ ಈಸ್ ರೆಸ್ಪಾನ್ಸಿಬಲ್ ಓನ್ಲಿ ಟು ಪಾರ್ಲಿಮೆಂಟ್, ಹಿ ಸರ್ಟಿಫೈಸ್ ದ ನೆಟ್ ಪ್ರಾಸಿಟ್ಸ್ ಆಫ್ ಎನಿ ಟ್ಯಾಕ್ಸ್, ಹಿ ಹ್ಯಾಸ್ ದ ಕಂಟ್ರೋಲ್ ಓವರ್ ದ ಇಶ್ಯೂ ಆಫ್ ಮನಿ ಫ್ರಮ್ ದ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ. ಸೊ ವಿಚ್ ಆಫ್ ದ ಅಬೋವ್ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್? ಆಪ್ಷನ್ಸ್ ಆರ್ ಓನ್ಲಿ ಒನ್ ಆ್ಯಂಡ್ ಟೂ, ಓನ್ಲಿ ಒನ್ ಆ್ಯಂಡ್ ತ್ರೀ, ಟೂ ಆ್ಯಂಡ್ ತ್ರೀ ಓನ್ಲಿ, ಆಲ್ ಆಫ್ ದಿ ಅಬೋವ್. ಹಿಯರ್ ದ ರೈಟ್ ಆಪ್ಷನ್ ಈಸ್ ಆಪ್ಷನ್ ಎ, ಓನ್ಲಿ ಒನ್ ಆ್ಯಂಡ್ ಟೂ. ಅಂದರೆ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಟ್ಮೆಂಟ್ ಮಾತ್ರ ಸರಿಯಾಗಿದೆ, ಮೂರನೇ ಸ್ಟೇಟ್ಮೆಂಟ್ ತಪ್ಪಾಗಿದೆ. ಯಾಕಂದರೆ ಇಲ್ಲಿ ನೋಡಿ, ಈ ಮೂರನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ, ಹಿ ಹ್ಯಾಸ್ ಕಂಟ್ರೋಲ್ ಓವರ್ ಇಶ್ಯೂ ಆಫ್ ಮನಿ. ನೋ, ಹಿ ಡಸಂಟ್ ಹ್ಯಾವ್. ಆಲ್ರೆಡಿ ನಾವು ಚರ್ಚೆ ಮಾಡಿದ ವಿಷಯದ ಮೇಲೆ ಕೂಡ, ವಿಷಯದ ಮೇಲೆ ಈ ಪ್ರಶ್ನೆ ಇದೆ. ಸೊ ಹಿ ಡಸಂಟ್ ಕಂಟ್ರೋಲ್ ಓವರ್ ದ ಇಶ್ಯೂ ಆಫ್ ಮನಿ. ಸೊ ಹೀಗಾಗಿ ಮೂರನೇ ಸ್ಟೇಟ್ಮೆಂಟ್ ಇರೋ ಆಯ್ಕೆಗಳೆಲ್ಲ ತಪ್ಪು. ಸೊ ಇಲ್ಲದೇ ಇರೋದು ಯಾವುದು? ಆಪ್ಷನ್ ಎ. ಸೊ ದಟ್ ಈಸ್ ದ ರೈಟ್ ಆನ್ಸರ್. ಸೊ ವಿಚ್ ಆಫ್ ದಿ ಫಾಲೋಯಿಂಗ್ ಈಸ್ ನಾಟ್ ಬುಲ್ವರ್ಕ್ ಆಫ್ ದ ಡೆಮೋಕ್ರಸಿ ಆಫ್ ಇಂಡಿಯಾ? ಸೊ ಭಾರತದ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಅಂತ ಕರಿತೀವಿ ನಾವು ನಾಲ್ಕು ಅಂಶಗಳನ್ನು ಮುಖ್ಯವಾಗಿ. ಸೊ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ? ಆಪ್ಷನ್ ಸರ್ ನೀತಿ ಆಯೋಗ, ಸಿ ಎ ಜಿ, ಯು ಪಿ ಎಸ್ ಸಿ, ಎಲೆಕ್ಷನ್ ಕಮಿಷನ್. ದ ರೈಟ್ ಆಪ್ಷನ್ ಈಸ್ ನೀತಿ ಆಯೋಗ, ಬಿಕಾಸ್ ಇಟ್ ಇಸ್ ನಾಟ್ ದ ಬುಲ್ವರ್ಕ್ ಆಫ್ ಡೆಮೋಕ್ರಸಿ ಆಫ್ ಇಂಡಿಯಾ. ಸೊ ಉಳಿದ ಮೂರೆಯಿಂದ ಅಲ್ಲ, ಅವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು, ಸಿ ಎ ಜಿ, ಯು ಪಿ ಎಸ್ ಸಿ, ಎಲೆಕ್ಷನ್ ಕಮಿಷನ್. ಹಾಗಿದ್ರೆ ಇನ್ನೊಂದು ಯಾವುದು ಅಂದರೆ ದಟ್ ಈಸ್ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. Then which of the following statement is not correct about the CAG of India? Which statement is not correct? Options are: conduct audit and accounts of state government, conduct audit and accounts of central government, conduct audit of central government, conduct accounts of state government. ಸೂಕ್ಷ್ಮವಾಗಿ ನಾವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾವು ಹಿಂದೆ ಚರ್ಚಿಸ್ತಕ್ಕಂಥ ವಿಷಯದ ಮೇಲೆ ಇದೆ ಇದು. ಸೊ ಹಿಯರ್ ರೈಟ್ ಆಪ್ಷನ್ ಈಸ್ ಆಪ್ಷನ್ ಬಿ, ಕಂಡಕ್ಟ್ ಆಡಿಟೆಡ್ ಅಕೌಂಟ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್. ಖಂಡಿತ
ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಆಡಿಟ್ ಅಕೌಂಟ್ ಎರಡು ಕೆಲಸಗಳನ್ನ ಸಿಎಜಿ ಮಾಡೋದಿಲ್ಲ ಈಗ ಹಿ ಆಡಿಟ್ಸ್ ಓನ್ಲಿ ಓಕೆ ಸೊ ಯಾಕಂದ್ರೆ ಆಲ್ರೆಡಿ ನೋಡಿದ್ದೀನಿ ನಾವು 1976 ರಲ್ಲಿ ಅವರ ಲೆಕ್ಕ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಲೆಕ್ಕ ನಿರ್ವಹಿಸುವ ಕಾರ್ಯವನ್ನು ಅವರಿಂದ ಪ್ರತ್ಯೇಕಿಸಲಾಯಿತು ನೌ ದಿಸ್ ರೆಸ್ಪಾನ್ಸಿಬಿಲಿಟಿ ಅಕೌಂಟಿಂಗ್ ಆಫ್ ಸೆಂಟ್ರಲ್ ಗವರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಇಸ್ ಗಿವನ್ ಟು ದ ಸಿಜಿಎ ಕಂಟ್ರೋಲರ್ ಜನರಲ್ ಆಫ್ ಅಕೌಂಟ್ ಅಂತ ಏನು ಕರೀತೀವಿ ಇವರಿಗೆ ಏನು ವಹಿಸಲಾಗಿದೆ ಹೀಗಾಗಿ ಬರೀ ಲೆಕ್ಕ ಪರಿಶೀಲಿಸುವ ಅಧಿಕಾರ ಮಾತ್ರ ಸಿಜಿ ಅವರಿಗೆ ಇದೆ ಟು ವಿಚ್ ಕಮಿಟಿ ಸಿಜಿ ಆಕ್ಟ್ಸ್ ಆಸ್ ಅ ಫ್ರೆಂಡ್ ಫಿಲಾಸಫರ್ ಅಂಡ್ ಗೈಡ್ ಸೊ ನಾವು ಹಿಂದೆ ಒಂದ್ಸಲ ಆಲ್ರೆಡಿ ಇದನ್ನ ನೋಡಿದ್ವಿ ಸೂಕ್ಷ್ಮವಾಗಿ ಹಿಯರ್ ದ ಆಪ್ಷನ್ಸ್ ಆರ್ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಎಸ್ಟಿಮೇಷನ್ ಕಮಿಟಿ ಬಜೆಟ್ ಕಮಿಟಿ ಅಂಡ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್ ಕಮಿಟಿ ದ ರೈಟ್ ಆಪ್ಷನ್ ಈಸ್ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಸೊ ಇಲ್ಲಿ ಒಂಚೂರು ನಾನು ವಿವರಣೆ ನೀಡೋದಾದ್ರೆ ಈ ವಿಷಯದ ಬಗ್ಗೆ ಪ್ರತಿ ವರ್ಷ ಏನು ಕೇಂದ್ರ ಸರ್ಕಾರದ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗೆ ರಾಜ್ಯಗಳ ವಾರ್ಷಿಕ ವರದಿಯನ್ನು ರಾಜ್ಯಪಾಲರಿಗೆ ಸಿಎಜಿ ಸಲ್ಲಿಸ್ತಾರೋ ಇಂಟರ್ನ್ ಅವ್ರು ಹೋಗಿ ಪಾರ್ಲಿಮೆಂಟ್ ಮುಂದೆ ಮತ್ತು ವಿಧಾನಸಭೆ ಮುಂದೆ ಚರ್ಚಿಸೋಕ್ಕೆ ಈ ಸಿಎಜಿ ವರದಿಯನ್ನು ನೀಡ್ತಾರೆ ವಾರ್ಷಿಕ ವರದಿಯನ್ನು ಸೊ ಆ ವಿವರವಾಗಿ ಸವಿವರವಾಗಿ ಸಿಎಜಿ ವಾರ್ಷಿಕ ವರದಿಯನ್ನು ಪರಿಶೀಲಿಸುವ ಕಾರ್ಯವನ್ನು ಯಾರು ಮಾಡ್ತಾರೆ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಂದರೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ಎಲ್ಲಾ ಕೆಲಸಗಳನ್ನ ಎಲ್ಲರೂ ಮಾಡೋಕ್ಕಾಗೋದಿಲ್ಲ ಅಂತ ಕೆಲವು ಜವಾಬ್ದಾರಿಗಳನ್ನ ಕಮಿಟಿ ಸ್ಟ್ಯಾಂಡಿಂಗ್ ಕಮಿಟಿಗಳನ್ನು ಮಾಡಿ ವಹಿಸಿಕೊಳ್ಳಲಾಗಿದೆ ಅದರಲ್ಲಿ ಈ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಏನು ಕೆಲಸ ವಹಿಸಲಾಗಿದೆ ಅಂದರೆ ಸಿಎಜಿಯ ವಾರ್ಷಿಕ ವರದಿಯನ್ನು ಪರಿಶೀಲಿಸುವ ಅಧಿಕಾರ ಕಾರ್ಯ ಸೊ ಈ ಪರಿಶೀಲಿಸತಕ್ಕಂಥ ಸಂದರ್ಭದಲ್ಲಿ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಈ ಜನಪ್ರತಿನಿಧಿಗಳನ್ನು ಒಳಗೊಂಡಿರೋದ್ರಿಂದ ಅವರು ಈ ಆರ್ಥಿಕ ವಿಷಯಗಳಲ್ಲಿ ಪ್ರೊಫೆಷನಲ್ ಆಗಿ ಬಹಳಷ್ಟು ವಿಷಯಗಳನ್ನು ತಿಳ್ಕೊಳ್ಳದೇ ಇರಬಹುದು ಸಾಮಾನ್ಯ ಜ್ಞಾನ ಇರಬಹುದು ಬಟ್ ವಿಶೇಷ ಜ್ಞಾನ ಇಲ್ಲದೇ ಇರುವಾಗ ಈ ಸಿಎಜಿ ಅವರು ಏನು ಮಾಡ್ತಾರೆ ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ಅಂಶಗಳನ್ನು ಅವರಿಗೆ ಸ್ನೇಹಿತರಾಗಿ ಗೈಡಾಗಿ ಹೇಳ್ತಾರೆ ಸಲಹೆಗಳನ್ನು ನೀಡ್ತಾರೆ ವಿಷಯಗಳನ್ನು ವಿವರಿಸ್ತಾರೆ ಸೊ ಇಷ್ಟು ವಿಷಯಗಳನ್ನ ನಾವು ಸಿಎಜಿ ಬಗ್ಗೆ ಚರ್ಚಿಸಿದ್ದೀವಿ ಥ್ಯಾಂಕ್ ಯು